ಪೆಟ್ರೋಲ್ ಬೆಲೆಯಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಳವಾಗುತ್ತಿದೆ. ಈ ಕಾರಣದಿಂದಲೇ ಕಂಪನಿಗಳು ಸದಾ ಎಲೆಕ್ಟ್ರಾನಿಕ್ ವಾಹನಗಳ ನಿರ್ಮಾಣದ ಕಡೆಗೆ ಹೆಚ್ಚು ಗಮನ ನೀಡುತ್ತಿವೆ. ಇದಕ್ಕನುಸಾರವಾಗಿ ಮೆಕ್ಸ್ಯೂಜೋ, ನೊಬಿಲಿಟಿ, ರ್ಯಾಂಪಲ್ಸ್ ಮತ್ತು ರ್ಯಾಡ್ಲಾರ್ಕ್ ಈ ಎರಡು ಈ ಸೈಕಲ್ಗಳ ತಯಾರಿಸಿದೆ. ಗ್ರಾಹಕರ ಡಿಮ್ಯಾಂಡ್ ಮತ್ತು ಅವಶ್ಯಕತೆಗಳನ್ನು ಗಮನದಲ್ಲಿರಿಸಿಕೊಂಡು ಈ ಸೈಕಲ್ಗಳನ್ನು ತಯಾರಿಸಲಾಗಿದೆ. ಅತ್ಯುಲ್ ಮಿತ್ತಲ್ ಇವರನ್ನ 2015 ಪ್ರಾರಂಭಿಸಿದ ಅವಾನ್ ಮೋಟರ್ ಪುಣೆಯಲ್ಲಿ ಮೆಕ್ಸಿಕೋ ನೊಬಿಲಿಟಿ ಹೆಸರಿನಲ್ಲಿ ಸ್ಮಾರ್ಟ್ ಆಫ್ ಪ್ರಾರಂಭಿಸಿದೆ. ಈ ಸೈಕಲ್ನ ನಿರ್ಮಿತ ಕಥೆ ತುಂಬ ವಿಶೇಷವಾಗಿದೆ. ಅತ್ಯುಲ್ ಅವರು ಹಾರ್ಡ್ವೇರ್ ಬಿಸ್ನೆಸ್ ಸ್ಕೂಲ್ನ ವಿದ್ಯಾರ್ಥಿಯಾಗಿದ್ದರು. ಇದರ ಹೊರತಾಗಿಯೂ ಅವರು ಪಾಪಾ ಜಾನ್ ಇಂಡಿಯಾದಲ್ಲಿ ಹೂಡಿಕೆದಾರರಾಗಿದ್ದರು. ಇಂದು ಭಾರತದ ಎಲ್ಲಕ್ಕೂ ದೊಡ್ಡ ಪಿಜ್ಜಾ ಡೆಲಿವರಿಯ ಚೈನ್ ಇದೆ. ಇವರಿಗೆ ಪಿಜ್ಜಾ ಡೆಲಿವರಿ ಸಲುವಾಗಿ ಅಗ್ಗದ ಹಾಗೂ ಬರ್ಜರಿ ಎಲೆಕ್ಟ್ರಾನಿಕ್ ಸ್ಕೂಟರ್ ಬೇಕಿತ್ತು. ತಮ್ಮ ವ್ಯವಸಾಯದಲ್ಲಿ ಈ ರೀತಿ ಸಮಸ್ಯೆ ಎದುರಾದಾಗ ಅತ್ಯುಲ್ ಮಿತ್ತಲ್ ಅವರು ಸ್ವಂತ ತಾವೇ ಎಲೆಕ್ಟ್ರಾನಿಕ್ ಸೈಕಲ್ ತಯಾರಿಸಲು ನಿಶ್ಚಯಿಸಿದರು. ಈ ಸೈಕಲ್ ಖರೀದಿಸುವುದು ನಿಜಕ್ಕೂ ಜೇಬಿಗೆ ಭಾರವಲ್ಲ. ಆರ್ಥಿಕವಾಗಿ ವಿಚಾರ ಮಾಡಿದರೆ ಒಂದು ಕಿಲೋಮೀಟರ್ಗೆ 0.2 ರೂಪಾಯಿಗಳ ವೆಚ್ಚ ತಗುಲುತ್ತದೆ. ಇದನ್ನೇ ಒಂದು ವೇಳೆ ಪೆಟ್ರೋಲ್ ಡೀಸೆಲ್ಗೆ ಹೋಲಿಸಿದರೆ ಪ್ರತಿ ಕಿಲೋಮೀಟರ್ಗೆ 2 ರೂಪಾಯಿಗಿಂತಲೂ ಹೆಚ್ಚು ಖರ್ಚಾಗುತ್ತದೆ. ಕಂಪನಿಯ ಪ್ರಕಾರ ಈ ಸೈಕಲ್ ಬರೀ 10 ರೂಪಾಯಿಗಳ ಚಾರ್ಜ್ನಲ್ಲಿ 150 ಕಿಲೋಮೀಟರ್ವರೆಗೂ ಓಡುತ್ತದೆ. ಇದೇ ರೀತಿ ಚಾರ್ಜ್ ಮಾಡಲು ಒಂದು ವೇಳೆ 50 ರೂಪಾಯಿಗಳವರೆಗೂ ಖರ್ಚು ಮಾಡಿದರೆ ಸುಮಾರು 1000 ಕಿಲೋಮೀಟರ್ಗಳವರೆಗೂ ಓಡುತ್ತದೆ. ಇನ್ನು ಇವುಗಳನ್ನು ಬೆಲೆ ಬಗ್ಗೆ ಹೇಳುವುದಾದರೆ ರ್ಯಾಂಪಲ್ಸ್ ಇದು 31,980 ರೂಪಾಯಿ ಮತ್ತು ರ್ಯಾಡ್ಲಾರ್ಕ್ ಈ ಸೈಕಲ್ನ ಬೆಲೆ 42,317 ರೂಪಾಯಿ ಆಗಿದೆ. ಈ ಸೈಕಲ್ನ ನಿರ್ಮಾಣ ಮತ್ತು ಡಿಸೈನ್ ಸಂಪೂರ್ಣವಾಗಿ ಭಾರತದಲ್ಲೇ ಮಾಡಲಾಗಿದೆ. ಸದ್ಯಕ್ಕೆ ಇವು 4 ಬಣ್ಣಗಳಲ್ಲಿ ಉಪಲಬ್ಧವಿದೆ. ಸೈಕಲ್ನ ಡಿಸೈನ್ ತುಂಬ ಆಕರ್ಷಕವಾಗಿದೆ. ಈ ಸೈಕಲ್ ಖರೀದಿ ಮಾಡುವ ಸಲುವಾಗಿ ನೆಕ್ಸ್ಯೂಜೋ ಡೀಲರ್ ಕಡೆಗೆ ಅಥವಾ ಕಂಪನಿಯ ವೆಬ್ಸೈಟ್ ಮುಖಾಂತರ ಆನ್ಲೈನ್ನಲ್ಲಿ ಖರೀದಿಸಬಹುದಾಗಿದೆ. ಬ್ಯೂರೋ ರಿಪೋರ್ಟ್, ಭಾರತ್ ವೈಭವ್ ನ್ಯೂಸ್, ಪುಣೆ.